ಹಾಯ್ ಫ್ರೆಂಡ್ಸ್, ನಿಮಗೆ ಜ್ಞಾನೇಶ್ ತುಮಕೂರು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಲಾಸ್ಟ್ ಒಂದು ವಿಡಿಯೋ ಪೋಸ್ಟ್ ಮಾಡಿದ್ದೆ ಈ ಬಿಲ್ಡಿಂಗ್ ಬಗ್ಗೆ. ಇದು ಅಷ್ಟು ನಮ್ಮದು ರೂಫ್ ಲೆವೆಲ್ ತನಕ ಕಟ್ ಬಿಟ್ಸ್ ಕಂಪ್ಲೀಟ್ ಆಗಿದೆ ಅಂತ. ಅದಾಗ್ತಿದ್ದಂಗೆ ನಾವು ಶಟ್ರಿಂಗ್ ವರ್ಕ್ ಮಾಡಿ ಕಂಪ್ಲೀಟ್ ಮಾಡಿ, ಈಗ ರೈನ್ಫೋರ್ಸ್ಮೆಂಟ್ ಕಂಪ್ಲೀಟ್ ಆಗಿ ಎಲೆಕ್ಟ್ರಿಕಲ್ ವರ್ಕು ಆಲ್ರೆಡಿ ಎಲ್ಲ ಕಂಪ್ಲೀಟ್ ಮಾಡಿ ಇವತ್ತು ಕಾಂಕ್ರೀಟ್ಗೆ ನಾವು ಪ್ರೊಸೀಡ್ ಮಾಡ್ತಿದ್ದೀವಿ. ಓಕೆ, ಇದು m20 ಗ್ರೇಡ್ ಆಫ್ ಕಾಂಕ್ರೀಟಲ್ಲಿ ನಾವು ಹಾಕ್ಕೋತಾ ಇದ್ದೀವಿ ನೋಡಿ. ಕಾಂಕ್ರೀಟ್ ಮಿಕ್ಸರು ಎಲ್ಲ ಸಿಮೆಂಟ್ ಬಂದು ACC ಸಿಮೆಂಟ್ ಹಾಕ್ಕೋತಾ ಇದ್ದೀವಿ. ಓಕೆ, ACC ಸಿಮೆಂಟು ಅದ್ರ ಪ್ರಕಾರ ನಾವು ಇದೆ. ಇನ್ನು ಸೆಂಟರ್ ಇನ್ ಬಿಡ್ನಲ್ಲಿ ಒಂದು ಬೀಮ್ ಇದೆ, ಅದು ಇನ್ವರ್ಟೆಡ್ ಬೀಮ್ ಕಾಣಿಸಿದೆ ನನಗೆ. ಆ ಇನ್ವರ್ಟೆಡ್ ಬೀಮ್ ಬಂದು ಆ್ಯಕ್ಚುಲಿ ಏನಂದರೆ ಅದು ಲಿವಿಂಗ್ ಹಾಲ್ ಇರೋದ್ರಿಂದ ಅಲ್ಲಿ ಬೀಮ್ ಕೊಡೋಕ್ಕಾಗಲ್ಲ. ಅದಕ್ಕೋಸ್ಕರ ಅದು ಇನ್ವರ್ಟೆಡ್ ಬೀಮ್ ಮಾಡ್ಕೊಂಡು ಕಂಪ್ಲೀಟ್ ಮಾಡ್ಕೊಂಡಿದ್ವಿ. ಓಕೆ, ಥ್ಯಾಂಕ್ ಯು ಫ್ರೆಂಡ್ಸ್.